ಮಗನ್ ಮದುವೆ ಅಂದ ತಕ್ಷಣ ಮನಸೊಳಗೆ 100 ವೀಣೆ ನುಡಿಸಿದಾಗಾಯ್ತಾ? ಗಂಡ ಹೆಂಡತಿ ಇಬ್ರು ಹಿಗ್ಗೋಗ್ಬಿಟ್ರಾ? ಬಟ್ಟೆ ಎಲ್ಲ ಜೋಡಿಸ್ಕೊತಿದ್ಯಾ? ಹೇಗ್ ಹೋಗ್ಬೇಕು, ಏನ್ ಮಾಡ್ಬೇಕು, ಮದುವೆ ಶಾಪಿಂಗು, ಬಾಜಾ ಭಜಂತ್ರಿ, ಮಾವಿನ ಎಲೆ ತೋರಣ, ಹೊಂಬಾಳೆ ಆರ್ತಿ, ಬಾಳೆ ಎಲೆ ಊಟ, ಎಲೆ ಅಡಿಕೆ ತಾಂಬೂಲ, ಹೀಗೆ ತುಂಬಾ ಊಹೆ ಮಾಡ್ಕೊಂಡಿರ್ತೀರಲ್ಲ. ನನಗೆ ಹೇಳಕ್ ಬಿಡು ಜಗತಿ. ಮಗನ್ ಮದುವೆ ಅಂದ ತಕ್ಷಣ ಸಂಭ್ರಮ ಪಟ್ಟಿರ್ತೀರ. ನಿಮ್ಮಿಬ್ಬರ ಸಂತೋಷಕ್ಕಂತೂ ಆಕಾಶನೇ ಚಪ್ರ ಆಗಿರತ್ತೆ. ಆದ್ರೆ ಜಗತಿ, ನೀನು ಮಹೇಂದ್ರ ಒಂದು ವಿಷಯ ಅರ್ಥ ಮಾಡ್ಕೋಬೇಕು. ರಿಷಿ ನಿನ್ನ ಮಗನೇ, ಆದ್ರೆ ರಿಷಿಗೆ ನನ್ನ ಮಾತು ಅಂದ್ರೆ ವೇದವಾಕ್ಯ. ರಿಷಿಗೆ ನಾನು ಅಂದ್ರೆ ಗೌರವ. ನನ್ನ ಮಾತು ನಾನು ಯಾವತ್ತೂ ಮೀರಿಲ್ಲ, ಮೀರೋದಿಲ್ಲ, ಮೀರೋದಕ್ಕೆ ನಾನು ಬಿಡೋದಿಲ್ಲ. ಆ ಗೌರವನೇ ನನಗೆ ದೊಡ್ಡ ಆಯುಧ ಜಗತಿ. ನಿಮಗೆ ಅದು ಅರ್ಥ ಆಗ್ತಿಲ್ಲ ಅಕ್ಕ. ಎಲ್ಲ ಸಾರಿನೂ ಆಯುಧಗಳನ್ನ ಇಟ್ಕೊಂಡು ಯುದ್ಧ ಗೆಲ್ಲಕ್ಕಾಗಲ್ಲ. ಆಯುಧಗಳು ಎಷ್ಟು ಬಲವಾಗಿದ್ರು ಮಾನಸಿಕವಾಗಿ ದೃಢವಾಗಿರೋದು ಮುಖ್ಯ. 100 ಆಯುಧಗಳಿದ್ರು ಗೆಲ್ತೀವಿ ಅನ್ನೋ ಗ್ಯಾರಂಟಿ ಇಲ್ಲ ಅಲ್ವಾ? ಪರವಾಗಿಲ್ಲ ಜಗತಿ, ನಿನಗೆ ಇನ್ನೂ ಆತ್ಮವಿಶ್ವಾಸ ಕಡಿಮೆ ಆಗಿಲ್ಲ ಅನ್ನೋ. ಆದ್ರೆ ನೀನ್ ತಿಳ್ಕೋಬೇಕಾಗಿರೋದು ಏನಂದ್ರೆ, ಇಲ್ಲಿರೋದು ದೇವಯಾನಿ. ನನ್ನನ್ನ ದಾಟಿ ನನ್ನ ಅನುಮತಿ ಇಲ್ಲದೆ ನನ್ನ ಇಷ್ಟಕ್ಕೆ ವಿರುದ್ಧವಾಗಿ ರಿಷಿ ವಸುಧರ ಮದುವೆ ಆಗತ್ತೆ ಅಂತ ನೀನ್ ಹೇಗನ್ಕೋತಿದ್ಯಾ ಜಗತಿ? ಏನ್ ಜಗತಿ, ನಾನು ಈಗ ಯೋಚನೆ ಮಾಡ್ಬೋದು ಅಂತ ನೀನ್ ಅನ್ಕೊಂಡಿರ್ಲಿಲ್ಲ ಅಲ್ಲ? ನಾನು ಹೀಗೆ ಯೋಚನೆ ಮಾಡೋದು ಜಗತಿ, ರಿಷಿ ವಸುಧಾರ ಮದುವೆ ನಡೆಯೋದಿಲ್ಲ. ನಡೆಯೋದಿಲ್ಲ ಅಂದ್ರೆ ನಡೆಯೋದಿಲ್ಲ. ಈ ದೇವಯಾನಿ ನಡೆಯ ಬಿಡೋದಿಲ್ಲ. ಇಷ್ಟೊತ್ತು ಹೇಳದ್ನಲ್ಲ ಜಗತಿ, ರಿಷಿ ಹೆಸರಿಗೆ ಮಾತ್ರ ನಿನ್ನ ಮಗ, ಉಳಿದ ರಾಯಭಾರ ಎಲ್ಲ ನಂದೇ. ಯಾಕೆಂದ್ರೆ ರಿಷಿಗೆ ನನ್ನ ಮೇಲೆ ನಂಬಿಕೆ ಗೌರವ ಹೆಚ್ಚಾಗಿದೆ. ನಿನ್ನ ಅಮ್ಮ ಅಂತ ಕರೆಯಲ್ಲ, ಅಮ್ಮ ಅಂತ ಗೌರವಿಸಲ್ಲ. ವೆರಿ ಸಾರಿ ಜಗತಿ, ಈ ಮದುವೆ ನಡೆಯೋದಿಲ್ಲ. ಅಕ್ಕ ಒಂದ್ ಮಾತು, ನೀವಿಲ್ಲಿವರೆಗೂ ತುಂಬಾ ಮಾತಾಡಿದ್ರಿ, ನನಗೆ ನಿಮ್ ಮೇಲೆ ಇನ್ನೂ ಒಂದ್ ಸ್ವಲ್ಪ ಗೌರವ ಉಳ್ಕೊಂಡಿದೆ. ಯಾಕೆ ಅಂದ್ರೆ ನೀವು ನನಗಿಂತ ದೊಡ್ಡವರು. ನಿಮ್ಗೆ ಮದ್ವೆ ಇಷ್ಟ ಅಂತ ನಾನು ಹೇಗ್ ಅನ್ಕೊಳ್ಳಿ ಅಕ್ಕ? ನಿಮ್ಗೆ ಮದ್ವೆ ಇಷ್ಟ ಅಂದ್ರೆ ಮಾತ್ರನೇ ಆಶ್ಚರ್ಯ ಪಡ್ಬೇಕಾಗಿರೋದು. ಇಷ್ಟ ಇಲ್ಲ ಅಂದ್ಮೇಲೆ ಆಶ್ಚರ್ಯ ಪಡೋ ಅಂತದ್ದೇನಿದೆ? ಈ ಮದ್ವೆ ನಡೆಯೋದು ನಿಮ್ಗಿಷ್ಟ ಇಲ್ಲ ಅಂತ ನನಗೆ ಹೇಳೋದಕ್ಕಿಂತ ರಿಷಿಗೆ ಹೇಳಿದ್ರೆ ಒಳ್ಳೇದು ಅನ್ಸುತ್ತಕ್ಕ. ಏನ್ ಜಗತಿ, ರಿವರ್ಸ್ ಆಗಿ ಆಟ ಆಡ್ಬೇಕು ಅನ್ಕೋತಿದ್ಯಾ? ಗೇಮ್ಸ್ ಆಡೋದು ನಿಮಗ ಅಭ್ಯಾಸ ಅಕ್ಕ.
ನನಗಲ್ಲ. ಈ ಮದುವೆ ಇಷ್ಟ ಇಲ್ಲದೆ ಇರೋದು ನಿಮ್ಮ ವೈಯಕ್ತಿಕ ವಿಷಯ ಅಕ್ಕ. ಇದೇ ವಿಷಯನ ಋಷಿಗೆ ಹೋಗಿ ಹೇಳಿ. ನಿನಗೆ ಯಾವುದೋ ಮೂಲೆಯಲ್ಲಿ ಈ ಮದುವೆ ಇನ್ನೂ ನಡೆಯುತ್ತೆ ಅನ್ನೋ ಆಸೆ ಇರೋ ಹಾಗಿದೆ ಜಗತಿ. ನೀನು ಈ ಆಸೆನೆಲ್ಲ ಬಿಟ್ಬಿಡು. ಯಾಕೆ ಅಂದ್ರೆ ಇಲ್ಲಿರೋದು ದೇವಯಾನಿ. ಏನತ್ತಿಗೆಯವ್ರೆ? ಏನಿಲ್ಲ ಮಹೇಂದ್ರ, ನನ್ನ ಮನಸ್ಸಲ್ಲಿರೋ ವಿಷಯನ ಜಗತ್ತಿಗೆ ಹೇಳಬೇಕು ಅನ್ನಿಸ್ತು, ಹೇಳಿದೆ ಅಷ್ಟೇ. ನೀನ್ ಹೊರಡು, ನಿನಗೆ ಜಗತ್ತಿ ಹೇಳ್ತಾಳೆ ಬಿಡು. ಏನಾಯ್ತು ಜಗತಿ, ಅದಕ್ಕೆ ಅವ್ರು ಏನೋ ಹೇಳ್ತಿದ್ದಾರೆ, ಯಾಕೆ ನೀವೇನು ಮಾತಾಡ್ತಿಲ್ಲ? ಏನಿಲ್ಲ ಮಹೇಂದ್ರ, ಅಕ್ಕ ಹೇಳೋ ಅಂತ ಹೊಸ ವಿಷಯ ಏನಿದೆ? ಋಷಿ ವಸು ಮದ್ವೆ ನಡೆಯಲ್ಲ ಅಂತ ಹೇಳ್ತಿದ್ದಾರೆ. ಯಾವುದೋ ಹೊಸ ಸಂಚಿಂದ ಅಕ್ಕ ಸಿದ್ಧವಾಗಿದ್ದಾರೆ ಮಹೇಂದ್ರ. ಇದಕ್ಕೆ ಮೊದಲು ಅಕ್ಕ ಹೇಳ್ದೇನೆ ಏನೋ ಒಂದು ಪ್ಲಾನ್ ಮಾಡೋರು, ಈಗ ಡೈರೆಕ್ಟ್ ಆಗಿ ಬಂದು ಈ ಮದುವೆ ನಡೆಯೋಕ್ ಬಿಡಲ್ಲ ಅಂತ ಹೇಳಿ ಹೋಗ್ತಿದ್ದಾರೆ. ಅವ್ರ ಕೆಟ್ಟ ಆಲೋಚನೆಗಳನ್ನ ನಾವು ಹೇಗಾದ್ರೂ ಮಾಡಿ ತಡಿಬೇಕು ಮಹೇಂದ್ರ. ಹೌದು ಜಗತಿ. ಇನ್ನು ಮಲ್ಕೊಂಡಿಲ್ವಾ? ಆಹಾ, ಇಲ್ಲ ರೀ. ದೇವ್ಯಾನಿ, ಇಷ್ಟೊತ್ತಿನಲ್ಲಿ ಫೋನ್ ಯಾಕೆ? ಆದರೂ ಫೋನ್ನಲ್ಲಿ ಇಷ್ಟೊಂದು ಅರ್ಜೆಂಟ್ ಏನು ದೇವ್ಯಾನಿ? ಈ ಟೈಮಲ್ಲಿ ಫೋನ್ ಮಾಡಿ ಯಾರನ್ನು ಡಿಸ್ಟರ್ಬ್ ಮಾಡ್ತಿದ್ಯಾ? ನಾನು ಯಾರಿಗೂ ಡಿಸ್ಟರ್ಬ್ ಮಾಡಲ್ಲ ರೀ, ಎಲ್ಲರೂ ನನಗೆ ಡಿಸ್ಟರ್ಬ್ ಮಾಡ್ತಾರೆ. ಹೌದು, ಇಷ್ಟೊತ್ತಲ್ಲಿ ನಾನು ಯಾರಿಗೆ ಮೆಸೇಜ್ ಮಾಡ್ತೀನಿ? ನಮ್ಮ ಮಗ ಮೆಸೇಜ್ ಮಾಡಿದ್ದ, ಅವನಿಗೆ ರಿಪ್ಲೈ ಮಾಡ್ತಿದ್ದೀನಿ. ನಿಮಗೆಲ್ಲದರಲ್ಲೂ ಬೇಜಾರೆ. ವಸುಧರ ಏನ್ ಮಾಡ್ತಿರ್ಬೋದು, ಬಂದು ಮೀಟ್ ಆಗ್ಬೋದಲ್ವಾ? ಪ್ರತಿ ಸಾರಿ ನಾನೇ ಮೆಸೇಜ್ ಮಾಡಬೇಕು, ನಾನೇ ಕಾಲ್ ಮಾಡಬೇಕಾ? ಎಲ್ಲಿದ್ದೀರಾ ಸರ್? ಬಾಲ್ಕನಿಲಿದ್ದೀನಿ, ಬಾ. ಏನೋ ಅನ್ಕೊಂಡಿದ್ದೆ, ಋಷಿಧರ ಕೂಡ ನನ್ನ ಥರನೇ ಯೋಚನೆ ಮಾಡ್ತಾಳೆ, ನನ್ನನ್ನು ಹುಡುಕ್ತಾ ಇದ್ಲು ಅನ್ಸುತ್ತೆ.
ಇಲ್ಯಾಕಿದ್ದೀರಾ ಸರ್? ನೀನ್ ಇಲ್ಲಿಗ್ ಬರ್ಬೋದು, ಹಾಯಾಗ್ ನಿನ್ ಜೊತೆಗ್ ಮಾತಾಡೋಣ ಅಂತ ನಿನ್ಗೋಸ್ಕರ ವೇಟ್ ಮಾಡ್ತಿದ್ದೆ. ಅದೇನ್ ಸರ್, ಈಗಷ್ಟೇ ತಾನೇ ಭೇಟಿಯಾಗಿ ಬಂದ್ವಿ. ಹಾಗಂತ ಮೀಟ್ ಆಗ್ಬಾರ್ದು, ಮಾತಾಡ್ಬಾರ್ದು ಅಂತ ಏನಿದೆ ಹೇಳು? ಎಲ್ರ ಜೊತೆಗೂ ನಿಮ್ ಊರಿಗೆ ಹೋಗ್ತೀವಿ, ಅಲ್ಲಿ ಎಲ್ರು ಇರ್ತಾರೆ, ಅವಾಗ ಮೊದ್ಲಿನ ತರ ಮಾತಾಡೋಕಾಗಲ್ವಲ್ಲ.